ನಿಮಗೆಲ್ಲ ತಿಳಿದಂತೆ ರಾಜಕೀಯ ಈ ಮಹಾ ಚುನಾವಣೆಯಲ್ಲಿ 142 ಸ್ಥಾನಗಳಲ್ಲಿ ಪ್ರಚಂಡ ಬಹುಮತ ತಂದುಕೊಟ್ಟಿದ್ದೇನೆ. ಸನ್ಮಾನ್ಯ ರಾಜ್ಯಪಾಲರು ನಮ್ಮನ್ನು ಆಮಂತ್ರಿಸುತ್ತಿದ್ದಾರೆ. ಈಗ ಶಾಸಕ ಪಕ್ಷಕ್ಕೆ ನಾನು ಗುಂಡೂರಾವನಾಗಿದ್ದು ನಾನು ಗುಂಡೂರಾವನಾಗಿದ್ದು ಜನತೆಯ ಸ್ಪರ್ಶದೊಳಗೆ ಉತ್ತರಿಸಿ ಜನತೆಯ ಆಸೆಗಳಿಗೆ ಈಡೇರಿಸುತ್ತೇನೆಂದು ಸಂವಿಧಾನದ ಗೌಪ್ಯತೆ ಕಾಪಾಡಿಕೊಂಡು ಹೋಗುತ್ತೇನೆ ಎಂದು ದೇವರಿಗೆ ನಂಬಿಕೆ ಇಟ್ಟು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದೇನೆ. ಸಮಾಜದ ಸಂವಿಧಾನದ ಗೌಪ್ಯತೆಯನ್ನು ಕಾಪಾಡಿಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆಂದು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದೇನೆ. ಪ್ರಮಾಣ ವಚನ ಸ್ವೀಕರಿಸಬೇಡಿ. ಮೊದಲು ನಿಮ್ಮ ಕೈಯಾರೆ ಹೆಣವಾದ ನನ್ನ ಪ್ರೀತಿಯ ಪ್ರಮಾಣ ವಚನ ಸ್ವೀಕರಿಸಬೇಕು. ದೊಡ್ಡ ದೊಡ್ಡ ಮಂದಿಗೆಲ್ಲ ದೊಡ್ಡ ಹಾಲ್ನ ಕೂಡಿದಿರಿ. ನೀವು ಮಾಡಿದ ಸತ್ಕಾರ್ಯಗಳನ್ನೆಲ್ಲ ಈ ಜನತೆ ಈಗ ನೋಡಬೇಕಾಗಿದೆ. ಯಾರ ನೀನು ಹೆಣ ತಗೊಂಡು ನುಗ್ಗಿ ಬಂದ್ರೆ ಏನಿದು? ಇದು ವಿಧಾನಸೌಧ. ಹೊರಗಡೆ ಯಾರು ತಡೀಲಿಲ್ಲವೇ? ಸಾಯಕಂತ ತಯಾರಾಗಿದ್ದವ್ರನ್ನ ಯಾರು ತಡಿತಾರೆ? ನಮ್ಮನ್ನು ಯಾರು ತಡಿತಾರ? ನಿನ್ನೆ ಮೊನ್ನೆ ಈಗ ತಾನೇ ರಾಜ್ಯಪಾಲರಾಗಿದ್ದೀರಿ. ನೀವು ಕೇಂದ್ರದಿಂದ ನೀವು ಇಲ್ಲಿಗೆ ರಾಜ್ಯಪಾಲರಾಗಿ ಬಂದು ಪಾಪ ನೀವು ಈ ಮಾನವರ ಇವರ ಕೈ ಚಳಕಗಳೆಲ್ಲ ನಿಮಗೆ ಗೊತ್ತಿಲ್ಲ. ರಾಜ್ಯಪಾಲರೇನು ಗೊತ್ತಿಲ್ಲ. ನಿಮಗ ಮೆಜಾರಿಟಿ ನೋಡಿ ಕ್ಯಾಟ ಮಳ ಹಾಕುವುದು ಮಾತ್ರ ಗೊತ್ತಿದೆ. ರಾಜ್ಯಪಾಲರೇ, ಮಳ ಹಾಕುವುದು ಮಾತ್ರ ಗೊತ್ತಿದೆ. ಶ್ರೀಧರ್, ಶ್ರೀನಿವಾಸ, ನೀನು ಈ ರಾಜ್ಯಪಾಲರಿಗೆ ಎದುರಾಗಿ ಮಾತನಾಡುತ್ತಿರುವೇನು? ಪೊಲೀಸರ ಕರೆಸಿ ಒದಿಸಿ ಹೊರಗೆ ಹಾಕಲೇ? ಲೇ ವಿಕ್ರಮ, ನೂರು ಶಿಕ್ಷೆ ಬರೆದ್ರು ತೀರದಂತ ಆರೋಪ ಮಾಡಿ ನನಗ ರೋಪ ಹಾಕ್ತಿಯಲ್ಲೇ ಮಗನ. ಊರಿಗೆ ಬೆಂಕಿ ಹಚ್ಚಿ ಈ ನಮ್ಮೂರು ಹನುಮಪ್ಪನ ಗುಡಿ ಹಿಂದೆ ಡಕ್ಕೋದು ನಿಂತ್ರು ನಿನ್ನ ಬಿಡ್ತಿಲ್ಲ ಅಂತ ತಿಳ್ಕೊಂಡಿಯಲ್ಲೇ ಮಗನ. ಸರ್ಕಾರನೆಲ್ಲ ಕಳೆದು ಕೋಟಿ ಗಂಟೆಲೆ ಗಳಿಸಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಳಿಸಿ ಅಮಾಯಕ ಜನರ ಬಾಯಾಗ ಮಣ್ಣು ಹಾಕಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿಸಿ ಇಂಥದೆಲ್ಲ ಸಾಲದು ಅಂತ ನನ್ನ ಹೆಂಡತಿಯ ಶೀಲಹಾರ ಮಾಡಿ ಅಲ್ಲಲೇ ಮಗನ. ಇಷ್ಟರ ಮ್ಯಾಗ ನಿನ್ನ ಬದುಕಾಕ ಬಿಡ್ಬೇಕಲ್ಲೇ, ಬದುಕಾಕ ಬಿಡ್ಬೇಕಾ? ನೋಡಮ್ಮ, ನನ್ನ ಮಗಳು ಬರ್ಲಿಲ್ಲವೇ ಈಗ ಇಲ್ಲಿ? ನನ್ನ ಶೀಲ ಹಾಳ ಮಾಡಾಕ ನಿನಗೆಷ್ಟು ಸೊಕ್ಕಿತ್ತಲೇ? ಲೇ ವಿಕ್ರಮ, ನೀನನ್ನು ಹಾಗೆ ಬಿಡುವುದಿಲ್ಲ ಹಜಮ. ಲೇ ಗುಂಡ
ಗುಂಡೂರಾವ ಮಾಡಿಸು ಕೆಲಸ ಹಲಕಟ್ಟಿಗಿರಿ ಮಾಡಿಸಿ ಸಹಜ ಆಗಕ್ ನಿನ್ನ ಯಾರು ನಂಬ್ತಾರಲ್ಲ ಈಗ ಯಾರು ನಂಬ್ತಾರ 11 ಜನ ಬುದ್ಧಿವಂತರು ಕೂಡಿ ನಿನ್ನ ಮುಖ್ಯಮಂತ್ರಿ ಮಾಡಾಕ್ ಕೂಡ್ಲೇನ ನೀ ಮಾಡಿದ ಪಾಪ ಮೋಸ ವಂಚನೆ ಮಣ್ಣಾಗ ಹೊಕ್ಕವಂತ ತಿಳ್ಕೊಂಡಿವಿ ಏನ್ಲೇ ಮಗನ ಮಣ್ಣಾಗ ಹೊಕ್ಕವಂತ ಹೋಗ್ತಿ ತಿಳ್ಕೊಂಡಿ ಇವು ಒಂದ್ ಬಂದು ಅಂದ್ರ ಕಾಲ ಮೂಲ ಕೂಡೇ ಬರ್ತಾವ ಈಗ ಸಂದರ್ಭ ಬಂದೈತಿ ಆ ವಿಧಾನಸೌಧದಲ್ಲಿ ನಮ್ಮ ಎರಡು ಪಕ್ಷ ಬಂದ್ರೆ ಸಾಕು ನಿಮ್ಮ ವಿಧಾನಸೌಧದಲ್ಲಿ ಬಾಗಿಲಲ್ಲಿ ನಿಮ್ಮ ಹುಳಕ ಬಳಕೆ ಎಲ್ಲ ಹಾಕಿ ತೆಗೆದ ಜನರ ಮುಂದೆ ತಿಳಿಸ್ತೀವಿ ಮಗನ ಜನರ ಮುಂದೆ ತಿಳಿಸ್ತೀವ ನಿಂತುಕೊಳ್ಳಿ ಕಾನೂನನ್ನು ಕೈಗೆ ತೆಗೆದುಕೊಳ್ಳಬೇಡಿ ಆ ವಿಕ್ರಮನನ್ನು ನನಗೆ ಒಪ್ಪಿಸಿ ನಾನು ಕೋರ್ಟಿಗೆ ಹಾಕುತ್ತೇನೆ ಅಲ್ಲಿ ಶಿಕ್ಷೆ ಕೊಡಿಸುತ್ತೇನೆ ಇನ್ಸ್ಪೆಕ್ಟರ್ ಇದು ನಿಮ್ಮಿಂದ ಸಾಧ್ಯವಿಲ್ಲ ಬೆಳಗ್ಗೆ ಬಂಧನ ಸಂಜೆಯ ಬಿಡುಗಡೆ ನಿಮಗೆ ಕಾನೂನು ಕ್ರಮ ಗೊತ್ತಿದ್ದಿದ್ರೆ ನಿನ್ನ ಸಹೋದರಿ ಸಾಯುತ್ತಿದ್ದಳೆ ನನ್ನ ಸಹೋದರ ಸಾಯುತ್ತಿದ್ದನೆ ತಾಯಿ ಹೇಳು ಸ್ವಾತಂತ್ರ್ಯ ಸಿಕ್ಕಾಗಲು ನಾನಿರುವೆ ಸ್ವತಂತ್ರಗೂ ಇಂದಿನ ಕಾಲದಲ್ಲಿ ನಾ ಇರುವೆ ತನಿಖೆ ನಡೆಸಿದ್ದೇವೆ ಎನ್ನುವಷ್ಟರಲ್ಲಿ ನಮ್ಮ ಆಯುಷ್ಯ ತೀರೇ ಹೋಗುತ್ತದೆ ಕಾಕಿ ಕಾದಿ ಈ ಎಂದು ನಮ್ಮ ಆಶ್ರಯಕ್ಕಿರುವುದಲ್ಲ ಆಶ್ರಯಕ್ಕಿರುವುದಿಲ್ಲ ಎಲ್ಲವನ್ನು ನಿಮ್ಮ ಮೂಗಿನ ನೇರಕ್ಕೆ ಅಳೆಯಬೇಡಿ ಎಲ್ಲರೂ ಒಂದೇ ಆಗಿರಲು ಸಾಧ್ಯವೇ ಇಲ್ಲ ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟು ಅಂತ ದ್ರೋಹಿಗಳ ಸಲುವಾಗಿ ತಾವು ಕಷ್ಟಪಟ್ಟು ದುರ್ಮರಣ ಹೊಂದಿದ ಪೊಲೀಸರು ಅನೇಕರಿದ್ದಾರೆ ಈ ನಮ್ಮ ಜಗತ್ತಿನಲ್ಲಿ ಅಷ್ಟೇ ಅಲ್ಲ ಈ ದೇಶಕ್ಕಾಗಿ ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ಒಂದು ಹೊತ್ತು ಊಟ ಮಾಡಿ ಜನರ ಸೇವೆ ಮಾಡುವುದಕ್ಕಾಗಿ ಪಣ ತೊಟ್ಟು ನಿಂತಂತ ಖಾದಿ ಜನಗಳು ಸಾಕಷ್ಟಿದ್ದಾರೆ ಈ ಜಗತ್ತಿನಲ್ಲಿ ಅಷ್ಟೇ ಅಲ್ಲ ಜನಸೇವೆ ಜನಾರ್ದನ ಸೇವೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಭಾವಿಸಿಕೊಂಡು ಒಪ್ಪತ್ತು ಉಂಡು ಒಪ್ಪತ್ತು ಉಪವಾಸವಿತ್ತು ಜನಗಳ ಸೇವೆ ಮಾಡುವ ಜನ ಸಾಕಷ್ಟಿದ್ದಾಗ ದಯವಿಟ್ಟು ಎಲ್ಲರನ್ನು ಒಂದೇ ಅಂತ ಭಾವಿಸಿಕೊಳ್ಳಬೇಡಿ ಭಾವಿಸಿಕೊಳ್ಳಬೇಡಿ ನೀನು ಹೇಳೋ ಮಾತು ನಿಜ ಇದೆ ಮಹಾಜ್ಯೋತಿ ಇದೊಂದು ಸಾರಿ ನನ್ನನ್ನು ಪಾರು ಮಾಡು ನಾ ಗಳಿಸಿದ ಆಸ್ತಿ ಪಾಸ್ತಿಯನ್ನು ಈ ಬಡವರಿಗೆ ಕೊಟ್ಟು ದಾನ ಮಾಡುತ್ತೇನೆ ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವ ಹಾಗೆ ಎಲ್ಲ ಸುಟ್ಟು ಉರಿದು ಬೂದಿಯಾಗಿ ಹೋದ ಮೇಲೆ ಆ ಗಾಯ ಮಾಯಲು ಸಾಧ್ಯವೇ ಛೇ ನೀವು ತಂದೆ ಅಂತ ಹೇಳಿಕೊಳ್ಳೋದಕ್ಕೂ ಕೂಡ ನನಗೆ ನಾಚಿಕೆ ಆಗುತ್ತೆ ನಾನು ತಲೆ ತಗ್ಗಿಸುವಂತೆ ಮಾಡಿಬಿಟ್ರೆ ನೀವು ಈ ಸಮಾಜದಲ್ಲಿ ಇಷ್ಟು ಮಾಡಿ ಸತ್ತಾಗ ನಿಮ್ಮನ್ನ ಎಲ್ಲಾ ಜನರು ಹೊಗಳ್ತಾರ ಮತ್ತೆ ನಿಮ್ಮ ಸತ್ತಾಗ ಮತ್ತೆ ನಿಮ್ಗೆ ಎಲ್ಲರಿಗೆ ಪುಣ್ಯತಿಥಿ ಆಚರಣೆ ಮಾಡಿ ಮತ್ತೆ ನಿಮ್ ಫೋಟೋ ಹಾಕ್ತಾರ ಎಲ್ಲರ ನಾಚಿಕೆಟ್ಟಿರು ಮರ ನೀವು ಪುಣ್ಯವಂತರಲ್ಲ ತಮ್ಮ ಇವರು ಪುಣ್ಯವಂತರಲ್ಲ ಚರಿತ್ರಹೀನ ನನ್ನ ಮಕ್ಕಳಿವರು ಈ ನಾಡಿನಲ್ಲಿ ಬಾಳಿದ ರೈತರಿಗೆ ಇವರೆಲ್ಲ ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಕೋಟಿ ಕೋಟಿ ಜನರಿಗೆ ಇವರು ಅನ್ಯಾಯ ಮಾಡುತ್ತಿದ್ದಾರೆ ಸವಾರಿ ಮಾಡುವ ಆಸೆ ಇವರಿಗಿದ್ದರೆ ಇವರನ್ನು ಹಾಗೆ ಬಿಡಬಾರದು ಇವರನ್ನು ತುಳಿಯಲೇಬೇಕು ಮಾವ ದಯವಿಟ್ಟು ಅಂತ ಕೆಲಸ ಏನು ಮಾಡಬೇಡ ನೋಡು ಅವನಿಗೆ ಶಿಕ್ಷೆ ಕೊಡಲು ಕೋರ್ಟ್ ಇದೆ ಕಾನೂನಿದೆ ನಾನಿದ್ದೀನಿ ದಯವಿಟ್ಟು
ಮತ್ಯಾವ ಹಂತ ಹೀನ ಕಾರ್ಯ ಮಾಡಿ ನಿನ್ನ ಜೀವನವನ್ನು ಬಲಿ ಕೊಡಬೇಡ ಮಾವ, ನಿನ್ನ ಜೀವನವನ್ನೇ ಬಲಿ ಕೊಡಬೇಡ. ಬಿಡು ಜ್ಯೋತಿ ಬಿಡು. ಈ ಮಗ ಏನ್ ಮಾಡ್ತಾನೋ ನೋಡೇ ಬಿಡೋಣ. ಇವ್ರ ರುಂಡ ಹಿಚಿಗೆ ಇವ್ರನ್ನ ರಕ್ತ ಕಾರಿದಾಗಲೇ ನನ್ನ ಪ್ರೀತಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ತೈತಿ. ನನ್ನ ಹೇತಿಯನ್ನ ನನ್ನ ಹೆಂಡತಿಯನ್ನ ಬಲೆ ಪಡೆದ ನಾಲಾಯಕ ಇವನನ್ನ ಹಾಗೆ ಬಿಟ್ಟರೆ ನನ್ನ ಗಂಡಸ್ತನಕ್ಕೆ ಅವಮಾನ. ಇವ್ರನ್ನ ಹಾಗೆ ಬಿಡಬಾರ್ದು ಜ್ಯೋತಿ, ಬಿಡಬಾರ್ದು. ಬೇಡ ಮಾವ, ಬೇಡ. ನೋಡು, ಈಗ ಈ ದ್ವೇಷವನ್ನು ಮರೆತು ದಯವಿಟ್ಟು ನಾನು ಹೇಳುವ ಮಾತನ್ನು ಕೇಳು. ಅವನನ್ನು ನನಗೆ ಒಪ್ಪಿಸು. ಅಕಸ್ಮಾತ್ ಆಗಿ ನೀನು ನನ್ನ ಮಾತನ್ನು ಮೀರಿ ನಿಂತದ್ದೇ ಆದಲ್ಲಿ ನಿನ್ನನ್ನು ನಾನೇ ಸುಟ್ಟು ಹಾಕಬೇಕಾಗಿತ್ತು. ಎಚ್ಚರ. ಸುಡು. ನನ್ನ ಮೈಯಲ್ಲಿರುವ ರಕ್ತವೇ ಸುಟ್ಟು ಹೋಗಿರುವಾಗ ನೀನು ಸುಡುವುದಾದರೆ ಏನಿದೆ ನನ್ನ ಹತ್ರ? ಜ್ಯೋತಿ, ಇವರನ್ನ ಹಾಗೆ ಬಿಡಬಾರ್ದು. ಇಂಥ ಲಪಂಗ್ ಸುಳಿ ಮಕ್ಕಳ ಎಲ್ಲರೂ ಚೆಂಡಾಡ್ಲೇಬೇಕು. ಮಾವ, ಎಂಥ ಆಘಾತಕಾರಿ ಕೆಲಸ ಮಾಡಿಬಿಟ್ಟೆ. ಅದು ಈ ವಿಧಾನಸೌಧದ ಇಂಥ ಆವರಣದಲ್ಲಿ ಎಂಥ ಆಘಾತಕಾರಿ ಕೆಲಸ ಮಾಡಿಬಿಟ್ಟೆ. ಛೇ, ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ. ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ ನಿರುಪಮಾನಿ ಗುಣ ನಿತ್ಯ ನಿರಂಜನ, ನಿರುಪಮಾನಿ ಗುಣ ನಿತ್ಯ ನಿರಂಜನ. ಅನುಪಮ ಸಹನಾ ಮೂರುತಿಗೆ, ಅನುಪಮ ಸಹನಾ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ. ಸದ್ಗುರು ಸಿದ್ಧಾರೂಢರಿಗೆ. ಜನ ಸಂಗವ ಗುರಿ ಗೈಸುತ್ತ, ಸತ್ಸಂಗದ ಸುಹಿ ಹರಿಸುತ್ತ. ಜನ ಸಂಗವ ಗುರಿ ಗೈಸುತ್ತ, ಸತ್ಸಂಗದ ಸುಹಿ ಹರಿಸುತ್ತ. ಸತ್ಯಧರ್ಮಗಳ ಮರ್ಮವ ತಿಳಿಸುವ, ಸತ್ಯಧರ್ಮಗಳ ಮರ್ಮವ ತಿಳಿಸುವ. ಮಿಥ್ಯಾಜ್ಞಾನವ ಹರಿದ ಬಗೆ, ಹರಿದ ಬಗೆ. ಜಯ ಮಂಗಲ ಶಿವ ಮಂಗಲ, ಜಯ ಮಂಗಲ ಶಿವ ಮಂಗಲ. ಸಿದ್ಧ ಪುರುಷರಿಗೆ ಜನ್ಮ ನೀಡಿದ ಮಹಾಶರಣ ದಂಪತಿಗಳಿಗೆ, ಸಿದ್ಧ ಪುರುಷರಿಗೆ ಜನ್ಮ ನೀಡಿದ ಮಹಾಶರಣ ದಂಪತಿಗಳಿಗೆ. ವಿಶ್ವಶಾಂತಿಯ ಮೇಲಿ ಗುರುವಿಗೆ, ವಿಶ್ವಶಾಂತಿಯ ಮೇಲಿ ಗುರುವಿಗೆ. ಹುಬ್ಬಳ್ಳಿಯ ಹೋಬಳ್ಳಿಯಲಿ, ಹೋಬಳ್ಳಿಯಲಿ ಜಯ ಮಂಗಲ
ಶ್ರೀ ಮಾರುತೇಶ್ವರ ಮಹಾರಾಜ್ ಕಿ ಜೈ ಶ್ರೀ ಬಸವೇಶ್ವರ ನಾಟ್ಯ ಸಂಘಕ್ಕೆ ಶ್ರೀ ಬಸವೇಶ್ವರ ನಾಟ್ಯ ಸಂಘಕ್ಕೆ ಜೈ.